नमस्कार गुड आफ्टरनून प्रतिनिधित कूड़ा निम्मे कोत्तिद्दीवि इडी करोना बग्गे 30 निमिषदल्लि 30 सुद्दि हेळोके नावंतू रेडी आगिद्दीवि नानु हरीश नागराजु नन्न जोते इद्दारे शर्माण मोदलने न्यूस कडे गमन हरिसोण प्रधानी नरेंद्र मोदी देश जन 20 लक्ष कोटि विशेष कोरोना प्याकेज घोषणे माडिद्दारे ನಿನ್ನೆ ಸಂಕಷ್ಟದಲ್ಲಿದ್ದ ಸಣ್ಣ ಉದ್ಯಮಗಳಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡುವ ಮೂಲಕ ಬೂಸ್ಟ್ ಕೊಟ್ಟಿದ್ದಾರೆ ಇವತ್ತು ಪ್ರಧಾನಿ ಮೋದಿ ರೈತರಿಗೋಸ್ಕರ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡುವ ಸಾಧ್ಯತೆ ಇದೆ ಹೀಗಾಗಿ ಅನ್ನದಾತರಿಗೆ ಮೋದಿ ಬಿಗ್ ಗಿಫ್ಟ್ ಕೊಡ್ತಾರ ಅನ್ನೋ ಕುತೂಹಲ ಮೂಡಿದೆ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ಆರ್ಥಿಕ ನೆರವಿನ ನಿರೀಕ್ಷೆ ಮಾಡಲಾಗ್ತಾ ಇದೆ ಬೆಳೆ ವಿಮೆಯನ್ನು ಹೆಚ್ಚಿಸುವಂತಹ ಸಾಧ್ಯತೆ ಇದೆ ಇನ್ನು ಕಿಸಾನ್ ಸನ್ಮಾನ್ ಮತ್ತಷ್ಟು ಆರ್ಥಿಕ ಬಲ ತುಂಬುವಂತಹ ಸಾಧ್ಯತೆ ಇದೆ ರೈತರ ಬೆಳೆ ನಷ್ಟಕ್ಕೆ ಹೆಚ್ಚಿನ ಪರಿಹಾರ ಘೋಷಣೆಯ ನಿರೀಕ್ಷೆ ಕೂಡ ಇದೆ ರೈತರಿಗೆ ಬಡ್ಡಿ ರಹಿತ ಸಾಲ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸಬ್ಸಿಡಿ ನೀಡುವ ನಿರೀಕ್ಷೆ ಕೂಡ ಇದೆ ಸಂಜೆ 4 ಗಂಟೆಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸುದ್ದಿಗೋಷ್ಠಿ ನಡೆಸುತ್ತಿದ್ದಾರೆ ಕೊರೋನಾ ಕಾಟಕ್ಕೆ ಇಡೀ ದೇಶದ ಆರ್ಥಿಕತೆಗೆ ತತ್ತರಿಸಿ ಹೋಗ್ತಾ ಇದೆ ಹೀಗಾಗಿ ದೇಶದ ಆರ್ಥಿಕತೆಯನ್ನ ಮೇಲೆತ್ತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಈಗಾಗಲೇ 20 ಲಕ್ಷ ಕೋಟಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ ಇದರ ಬೆನ್ನಲ್ಲೇ ರಾಜ್ಯದ ಸಿಎಂ ಯಡಿಯೂರಪ್ಪ ಎರಡನೇ ಪ್ಯಾಕೇಜ್ ಘೋಷಣೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅರ್ಚಕರು ಅಕ್ಕಸಾಲಿಗರು ಮರಗೆಲಸ ಮಾಡೋರು ಛಾಯಾಗ್ರಾಹಕರು ಪ್ರವಾಸಿ ಗೈಡ್ ಕಲಾವಿದರು ಬೀದಿಬದಿ ವ್ಯಾಪಾರಿಗಳು ಮಂಗಳಮುಖಿಯರು ಅಂಗವಿಕಲರು ಹಮಾಲಿಗಳು ಸೇರಿದಂತೆ ವಿವಿಧ ವರ್ಗಗಳಿಗೆ ಎರಡನೇ ಹಂತದಲ್ಲಿ ಪ್ಯಾಕೇಜ್ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ ಹೀಗಾಗಿ ಸಿಎಂ ಬಿಎಸ್ವೈ ಇವತ್ತು ಮಹತ್ವದ ಸಂಪುಟ ಸಭೆಯನ್ನು ಕರೆದಿದ್ದಾರೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಹಣಕಾಸು ಅಧಿಕಾರಿಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಿಜಯ ಭಾಸ್ಕರ್ ಹಣಕಾಸು ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನು ಮಾಡುತ್ತಾರೆ ಸಭೆ ಬಳಿಕ ಸಿಎಂ ಬಿಎಸ್ವೈ ಮಹತ್ವದ ಘೋಷಣೆ ಮಾಡುವಂತ ಚಾನ್ಸಸ್ ಇದೆ ಕರುನಾಡಲ್ಲಿ ಕರೋನಾ ವೈರಸ್ ರಣಕೇಕೆ ಹಾಕ್ತಾ ಇದೆ ರಾಜ್ಯದಲ್ಲಿ ಇವತ್ತು 22 ಹೊಸ ಕರೋನಾ ಕೇಸ್ಗಳು ದೃಢಪಟ್ಟಿದೆ ಇವತ್ತಿನ 22 ಕೇಸ್ಗಳು ಸೇರಿದಂತೆ ರಾಜ್ಯದಲ್ಲಿ ಕರೋನಾ ಸೋಂಕಿತರ ಸಂಖ್ಯೆ 981 ಕ್ಕೆ ಏರಿಕೆಯಾಯಿತು ಬೆಂಗಳೂರಿನಲ್ಲಿ 5 ಕೇಸ್ ಮಂಡ್ಯ ಗದಗ ಬೀದರ್ನಲ್ಲಿ ತಲಾ 4 ಕೇಸ್ ದಾವಣಗೆರೆಯಲ್ಲಿ 3 ಪ್ರಕರಣ ಹಾಗೂ ಬೆಳಗಾವಿ ಬಾಗಲಕೋಟೆಯಲ್ಲಿ ತಲಾ 1 ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ ಮಂಡ್ಯದಲ್ಲಿ ಪತ್ತೆಯಾದ 4 ಕೇಸ್ ಹಾಗೂ ಬೆಳಗಾವಿ ಬೀದರ್ನ ಕೇಸ್ಗಳು ಮುಂಬೈ ಲಿಂಕ್ನಿಂದಲೇ ಬಂದಿದೆ ಇನ್ನು ಗದಗ ಜಿಲ್ಲೆಯ 4 ಪ್ರಕರಣಗಳಿಗೂ ಅಹಮದಾಬಾದ್ ಪ್ರವಾಸದ ಲಿಂಕ್ ನಿಂದ ಸೋಂಕು ವಕ್ಕರಿಸಿದೆ ಬೆಂಗಳೂರಿಗೆ ಪಾದ್ರಾಯನಪುರದೇ ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ ಪಾದ್ರಾಯನಪುರದಲ್ಲಿ ಅರ್ಧ ಶತಕ ದಾಟಿದೆ ಕೊರೋನಾ ಸೋಂಕಿತರ ಸಂಖ್ಯೆ ಬಿಬಿಎಂಪಿ ಆರೋಗ್ಯ ಇಲಾಖೆ ಎಷ್ಟೇ ಪ್ರಯತ್ನ ಪಟ್ರು ಪಾದ್ರಾಯನಪುರದಲ್ಲಿ ಕೊರೋನಾ ಕಂಟ್ರೋಲಿಗೆ ಬರ್ತಾ ಇಲ್ಲ ಕೊರೋನಾ ಹಾಟ್ ಸ್ಪಾಟ್ ಆಗಿರುವಂತ ಪಾದ್ರಾಯನಪುರದಲ್ಲಿ ಮತ್ತೆ 5 ಮಂದಿಗೆ ಕೊರೋನಾ ವಕ್ಕರಿಸಿಬಿಟ್ಟಿದೆ ಇವತ್ತಿನ 5 ಕ್ಕೆ ಸೇರಿ ಒಟ್ಟು 54 ಮಂದಿಯಲ್ಲಿ ಸೋಂಕು ಕಾಣಿಸಿಕೊಂಡಿರುವುದು 5 ಮಂದಿಯನ್ನ ಐಸೋಲೇಷನ್ ವಾರ್ಡ್ ಗೆ ಶಿಫ್ಟ್ ಮಾಡಲಾಗಿದೆ ಪೇಷಂಟ್ ನಂಬರ್ 554 ಸಂಪರ್ಕದಿಂದ 4 ಮಂದಿಗೆ ಸೋಂಕು ತಗುಲಿದೆ ಇನ್ನು ಪೇಷಂಟ್ ನಂಬರ್ 555 ಸಂಪರ್ಕದಿಂದ ಓರ್ವನಿಗೆ ಕೊರೋನಾ ಸ್ಪ್ರೆಡ್ ಆಗಿರೋದು ಹೀಗಾಗಿ ಪಾದ್ರಾಯನಪುರದಲ್ಲಿ ಟೆನ್ಷನ್ ಮತ್ತಷ್ಟು ಜಾಸ್ತಿ ಆಗಿದೆ ಬೆಳಗಾವಿಯಲ್ಲಿ ಕೊರೋನಾ ಅಬ್ಬರ ಮುಂದುವರೆದಿದೆ ಮುಂಬೈನಿಂದ 8 ದಿನಗಳ ಹಿಂದೆ ಬಂದಿದ್ದ ಗರ್ಭಿಣಿಗೆ ಮಹಾಮಾರಿ ಕೋವಿಡ್-19 ಸೋಂಕು ತಗುಲಿರೋದು ದೃಢಪಟ್ಟಿದೆ ಗರ್ಭಿಣಿಯ ಸಂಪರ್ಕದಲ್ಲಿ ಇದ್ದವರಲ್ಲಿ ಆತಂಕ ಕೂಡ ಹೆಚ್ಚಾಗಿದೆ ಮುಂಬೈನಿಂದ ಆಗಮಿಸಿದ್ದ ಗರ್ಭಿಣಿಯನ್ನ ಹೋಮ್ ಕ್ವಾರಂಟೈನ್ ನೀಡಲಾಗಿತ್ತು ಬೆಳಗಾವಿಯ ಸದಾಶಿವನಗರ ಮನೆಯಲ್ಲಿ ಗರ್ಭಿಣಿಯನ್ನ ಕ್ವಾರಂಟೈನ್ ಮಾಡಲಾಗಿತ್ತು ಗರ್ಭಿಣಿಯನ್ನ ಆರೈಕೆ ಮಾಡಿದವರು ಹಾಗೂ ಮನೆಯವರ ಕ್ವಾರಂಟೈನ್ ಗೆ ಸಿದ್ಧತೆ ಮಾಡಲಾಗ್ತಾ ಇದೆ ಪೇಷಂಟ್ ನಂಬರ್ 974 ಸೋಂಕಿತೆ 27 ವರ್ಷದ ಮಹಿಳೆಗೆ ಸೋಂಕು ದೃಢಪಟ್ಟಿದೆ ಮಹಿಳೆಯನ್ನ ಹೋಟೆಲ್ ನಲ್ಲಿ ಕ್ವಾರಂಟೈನ್ ಮಾಡದೆ ಮನೆಯಲ್ಲಿಯೇ ಇಡಲಾಗಿತ್ತು ಮೇ 11 ರಂದು ಗಂಟಲು ದ್ರವ ತಪಾಸಣೆಗೆ ಕಳುಹಿಸಿಕೊಡಲಾಗಿತ್ತು ಗರ್ಭಿಣಿಗೆ ಸೋಂಕು ಇರೋದು ದೃಢಪಟ್ಟಿದೆ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಹಿಳೆಯ ಸಂಪರ್ಕದಲ್ಲಿದ್ದ 11 ಜನರನ್ನ ಕ್ವಾರಂಟೈನ್ ಮಾಡಿದೆ ಸದ್ಯ 7 ತಿಂಗಳ ಗರ್ಭಿಣಿಯನ್ನ ಬಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದ್ದು ಚಿಕಿತ್ಸೆ ಕೊಡುತ್ತಿದ್ದಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಸೋಂಕಿತರ ಸಂಖ್ಯೆ 111 ಕ್ಕೆ ಏರಿಕೆಯಾಗಿದೆ ರಾಜ್ಯದಲ್ಲಿ ಕಿಲ್ಲರ್ ಕೊರೋನಾ ಸಾವಿನ ರಣಕೇಕೆಯನ್ನು ಹಾಕ್ತಾ ಇದೆ ರಾಜ್ಯದಲ್ಲಿ ಇಲ್ಲಿ ತನಕ ಕೊರೋನಾ ಅಟ್ಟಹಾಸಕ್ಕೆ 35 ಮಂದಿ ಸಾವನ್ನಪ್ಪಿದ್ದಾರೆ ಇವತ್ತು ಮಂಗಳೂರಿನಲ್ಲಿ ಕೊರೋನಾ ಸೋಂಕಿನಿಂದ 80 ವರ್ಷದ ವೃದ್ಧೆ ಸಾವನ್ನಪ್ಪಿದ್ದಾರೆ ವೃದ್ಧೆ ಸಾವಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರೋನಾಗೆ ಮೃತಪಟ್ಟವರ ಸಂಖ್ಯೆ 5 ಕ್ಕೆ ಏರಿಕೆಯಾಗಿದೆ ಮಂಗಳೂರಿನ ಶಕ್ತಿನಗರ ಮೂಲದ ಪೇಷಂಟ್ ನಂಬರ್ 507 ವೃದ್ಧೆ ಮಂಗಳೂರು ಕೋವಿಡ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ ಮೃತ ವೃದ್ಧೆ ಅಧಿಕ ರಕ್ತದ ಒತ್ತಡ ಪಾರ್ಶ್ವವಾಯು ರೋಗದಿಂದ ಬಳಲ್ತಾ ಇದ್ದರು ಅನಾರೋಗ್ಯದಿಂದ ಬಳಲ್ತಾ ಇದ್ದ ವೃದ್ಧೆ ಕೊರೋನಾ ಸೋಂಕಿನಿಂದ ಇವತ್ತು ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಕೊರೋನಾ ಹೆಮ್ಮಾರಿ ಆರ್ಭಟಿಸ್ತಾ ಇದೆ ಜಿಲ್ಲೆಯಲ್ಲಿ ಇವತ್ತು 3 ಕೇಸ್ ದೃಢಪಟ್ಟಿವೆ ದಾವಣಗೆರೆಯಲ್ಲಿ ಸೋಂಕಿತರ ಸಂಖ್ಯೆ ಈಗ ಟೋಟಲ್ 88 ಆಯಿತು ದಿನ ದಿನ ಕೂಡ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಹೆಮ್ಮಾರಿಗೆ ಜಿಲ್ಲೆಯ ಜನ ಒಂದು ರೀತಿ ಬೆಚ್ಚಿ ಬೀಳುತ್ತಿದ್ದಾರೆ
नर्स वृद्धन संपर्क जिले की करोना केस हेच्चाता है। दावणगेरे क्रूरी करोना वारियर वक्कर्स्ता है। पोलिस पेदे करोना सोंकु तगलिद्दु जिले की मत्तष्टु आतंक सृष्टियागिदे। सोंकित ट्राफिक पोलिस पेदे जिलास्पत्रे चिकित्से कोडलागता है। दावणगेरे एसपी हनुमंतराय माहिति कोट्टिद्दारे। पोलिस पेदे संपर्कदल्लिद्दवरन्न क्वारंटैन माडोदक्के सिद्धते माडिकोळ्ळलागता है। इवत्तु पॉजिटिव बंद मूवरल्लि ओरु व्यक्ति बेळ्ळुळ्ळि व्यापारी माडुत्तिद्द ಕೈಗಾಡಿಯಲ್ಲಿ ಬೆಳ್ಳುಳ್ಳಿ ವ್ಯಾಪಾರ ಮಾಡುತ್ತಿದ್ದ ವ್ಯಕ್ತಿಗೆ ಐಎಲ್ಐ ಪ್ರಕರಣದಿಂದ ಸೋಂಕು ಅಂತ ಆರೋಗ್ಯ ಇಲಾಖೆ ಮಾಹಿತಿ ಕೊಟ್ಟಿದೆ। ಇದೊಂದರ ಕೊರೋನಾ ಕಂಟಕದ ಕರುಣಾಜನಕ ಸುದ್ದಿ। ಕೊರೋನಾ ಅಟ್ಟಹಾಸಕ್ಕೆ ಬೆಂಗಳೂರಲ್ಲಿ ವೃದ್ಧರೊಬ್ಬರು ಕೊನೆಯುಸಿರನ್ನು ಎಳೆದಿದ್ದಾರೆ। ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳತಾ ಇದ್ದ ವೃದ್ಧ ಚಿಕಿತ್ಸೆ ಫಲಿಸದೆ ಇವತ್ತು ಸಾವನ್ನಪ್ಪಿದ್ದಾರೆ। ಮೃತ ವೃದ್ಧ ಆಂಧ್ರಪ್ರದೇಶದ ಮೂಲದವರು। ಮೃತ ವೃದ್ಧನ ಅಂತ್ಯಕ್ರಿಯೆಗೆ ಎಲ್ಲಾ ಸಿದ್ಧತೆ ನಡೆಸಲಾಗಿದೆ। ಆದರೆ ಆತನನ್ನ ಕೊನೆಯ ಬಾರಿ ನೋಡೋದಕ್ಕೆ ಕುಟುಂಬಸ್ಥರಿಗೆ ಅವಕಾಶ ಇಲ್ಲದಂತಾಗಿಬಿಟ್ಟಿದೆ। ಮೃತ ವೃದ್ಧನಿಗೆ ಕೊರೋನಾ ಸೋಂಕು ಇದ್ದಂತ ಕಾರಣ ಆತನ ಪತ್ನಿ ಹಾಗೂ ಮಗನಿಗೂ ಕೊರೋನಾ ಸೋಂಕು ಹರಡಿದೆ। ಇಬ್ಬರಿಗೂ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ। ಈಗ ಪತ್ನಿ ಹಾಗೂ ಮಗನಿಗೂ ಸೋಂಕು ಇರೋ ಕಾರಣ ವೃದ್ಧನ ಅಂತ್ಯಕ್ರಿಯೆಯಲ್ಲಿ ಅವರು ಭಾಗವಹಿಸುವಂತಿಲ್ಲ। ಸಂಬಂಧಿಕರಿಗೂ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು। ಎಲ್ಲಾ ಮುಂಜಾಗ್ರತಾ ಕ್ರಮದಲ್ಲಿ ಕುಟುಂಬಸ್ಥರಿಲ್ಲದೆ ವೃದ್ಧನ ಅಂತ್ಯಕ್ರಿಯೆಯನ್ನ ಆರೋಗ್ಯ ಅಧಿಕಾರಿಗಳೇ ನಡೆಸಲಿದ್ದಾರೆ। ಈ ಮಹಾಮಾರಿ ಕೊರೋನಾ ಸೋಂಕು ಈಗ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕನ ಕೂಡ ವಕ್ಕರಿಸಿದೆ। ಇದು ಕುಮಟಾ ಜನರ ನಿದ್ದೆಗೆಡಿಸಿದೆ ಕೂಡ। ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಸಕ್ರಿಯವಾಗಿರುವ ಪ್ರಕರಣದ ಸಂಖ್ಯೆ 30 ಕ್ಕೆ ಏರಿಕೆ ಆಯಿತು। 21 ಪ್ರಕರಣ ಭಟ್ಕಳದಲ್ಲಿ ಪತ್ತೆಯಾಗಿದೆ। ಕುಮಟಾದಲ್ಲಿ 1 ಕೇಸ್ ದಾಖಲಾಯಿತು। ಒಟ್ಟು ಉತ್ತರ ಕನ್ನಡದಲ್ಲಿ ಸೋಂಕಿತರ ಸಂಖ್ಯೆ 41 ಆಯಿತು। ಕುಮಟಾದಲ್ಲಿ ಪತ್ತೆಯಾದ ಸೋಂಕಿಗೆ ಮಹಾರಾಷ್ಟ್ರದ ಲಿಂಕ್ ಇರೋದು ಖಚಿತ ಆಗಿದೆ। ರತ್ನಗಿರಿಯಿಂದ ಬಂದ 41 ವರ್ಷದ ಕುಮಟಾ ಮೂಲದ ವ್ಯಕ್ತಿ ಮೇ 5ನೇ ತಾರೀಕು ಕುಮಟಾಕ್ಕೆ ಬಂದಿದ್ರು। ಸರ್ಕಾರಿ ಕ್ವಾರಂಟೈನ್ ಆಗಿದ್ದ। ಈ ವ್ಯಕ್ತಿಯ ಗಂಟಲು ದ್ರವ ಮಾದರಿ ಪರೀಕ್ಷೆ ಮಾಡಿದಾಗ ಸೋಂಕು ಇರೋದು ಗೊತ್ತಾಯಿತು। ಇದರಿಂದಾಗಿ ಕುಮಟಾದ ಜನರಿಗೆ ಬರಸಿಡಿಲು ಬಡಿದಂತಾಗಿದೆ। ಭಟ್ಕಳಕ್ಕೆ ಸಂಬಂಧಪಟ್ಟ ಹಾಗೆ 4-5 ದಿವಸಗಳಿಂದ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಿತ್ತು। ಅದಕ್ಕೆ ವ್ಯಾಪಕವಾದಂತ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ವಿ ಮತ್ತು ಎಲ್ಲ ಸೋಂಕಿತರ ಸಂಪರ್ಕಕ್ಕೆ ಬಂದ ವ್ಯಕ್ತಿಗಳ ಗಂಟಲು ದ್ರವ ಪರೀಕ್ಷೆ ಮಾಡಿದ ಮೂಲಕ ಆಲ್ಮೋಸ್ಟ್ ನಾವು ಪೂರ್ತಿಯಾಗಿ ಕಂಟೈನ್ ಮಾಡಲಿಕ್ಕೆ ಸಾಧ್ಯ ಆಗಿದೆ। ದೆಹಲಿಯಿಂದ ಬೆಂಗಳೂರಿಗೆ ರೈಲಲ್ಲಿ 1000 ಜನ ಆಗಮಿಸಿದ್ದಾರೆ। ಇವರೆಲ್ಲರಿಗೂ ಆರೋಗ್ಯ ತಪಾಸಣೆ ಜೊತೆಗೆ ಕ್ವಾರಂಟೈನ್ ಮಾಡೋದಕ್ಕೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಂಡಿದೆ। ದೆಹಲಿಯಿಂದ ಬಂದವರೆಲ್ಲ ಬೆಂಗಳೂರಲ್ಲಿ ಕ್ವಾರಂಟೈನ್ ಮಾಡೋದಕ್ಕೆ ಹೋಟೆಲ್ಗಳ ಜೊತೆಯಲ್ಲಿ ಕೆಲ ಹಾಸ್ಟೆಲ್ಗಳನ್ನು ನಿಗದಿ ಮಾಡಲಾಗಿದೆ। ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ಕೊರೋನಾ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲಾಗಿದೆ। ರೈಲ್ವೆ ನಿಲ್ದಾಣಕ್ಕೆ ಬೇರೆ ಪ್ರಯಾಣಿಕರಿಗೆ ಅವಕಾಶ ಇಲ್ಲ। ಇವತ್ತು ಆರೋಗ್ಯ ಅಧಿಕಾರಿಗಳು ಪೊಲೀಸರಿಗಷ್ಟೇ ಒಳಗಡೆ ಪ್ರವೇಶ ಮಾಡೋದಕ್ಕೆ ಅವಕಾಶ ಇತ್ತು। ದೆಹಲಿಯಿಂದ ಬಂದಂತ ಪ್ರಯಾಣಿಕರಿಗೆ ಗಾಂಧಿನಗರ ಚಿಕ್ಕಪೇಟೆ ಕಾಟನ್ಪೇಟೆ ಸುತ್ತಮುತ್ತಲಿರುವಂತ ಖಾಸಗಿ ಹೋಟೆಲ್ಗಳಲ್ಲಿ ಕ್ವಾರಂಟೈನ್ಗೆ ವ್ಯವಸ್ಥೆ ಮಾಡಲಾಗಿದೆ। 14 ದಿನಗಳವರೆಗೂ ಖಾಸಗಿ ಹೋಟೆಲ್ನಲ್ಲಿ ಕ್ವಾರಂಟೈನ್ನಲ್ಲಿ ಇರಬೇಕಾಗುತ್ತೆ। ಆದರೆ ಇದಕ್ಕೆ ಒಪ್ಪದ ಕೆಲ ಪ್ರಯಾಣಿಕರು ಕ್ವಾರಂಟೈನ್ ಆಗೋದಿಲ್ಲ ಅಂತ ಅಧಿಕಾರಿಗಳ ಜೊತೆಯಲ್ಲಿ ವಾಗ್ವಾದವನ್ನು ನಡೆಸುತ್ತಿದ್ದಾರೆ। ನಮ್ಮಲ್ಲಿ ದುಡ್ಡಿಲ್ಲ, ನಾವು ಹೋಗೋದಿಲ್ಲ ಅಂತ ಕೆಲವರು ಪಟ್ಟನ್ನ ಹಿಡಿದಿದ್ದಾರೆ। ದೆಹಲಿಯಿಂದ ಬಂದವರು ಹೆಚ್ಚಿನವರು ಕೂಲಿ ಕಾರ್ಮಿಕರಾಗಿದ್ದು ಹೋಟೆಲ್ನಲ್ಲಿ ಕ್ವಾರಂಟೈನ್ ಆಗೋದಕ್ಕೆ ಹಣಕಾಸಿನ ಸಮಸ್ಯೆ ಆಗ್ತಾ ಇದೆ। ಅರ್ಜೆಂಟ್ ಕೆಲಸಕ್ಕಾಗಿ ನಾವು ಬೆಂಗಳೂರಿಗೆ ಬಂದಿದ್ದೀವಿ, ಸಾವಾಗಿತ್ತು ಅದಕ್ಕೆ ಬಂದಿದ್ದೀವಿ, ಮದುವೆ ಕಾರ್ಯಕ್ರಮ ಇತ್ತು ಅದಕ್ಕೆ ಬಂದಿದ್ದೀವಿ, ನಾವು ಕ್ವಾರಂಟೈನ್ ಆಗೋದಿಲ್ಲ ಅಂತ ಅಧಿಕಾರಿಗಳ ಜೊತೆ ಕೆಲವರು ವಾಗ್ವಾದವನ್ನು ನಡೆಸಿದ್ದಾರೆ। ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದಿದ್ದ ತಾಯಂದಿರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ। मेहबूब नगर आकड़े तो चिख विलेज बंद दूर दूर अलग हम बंद सीरू मन अब फॉलो मनल आर हद्द दिन अल आ चिख मको ना दुडू इला नम हर एस बिंदर ना सड़न तक्रे मकल हाँ कुड़ी हूँ नम मग एर वर्ष मग इन बरी हाँ कुड़ी हाल अदे नावे हम सहयदी क्वारंटन होंटल को नईन हंड्रेड अंत सेवन हंड्रेड अंतर्रे आर अंद्रे नावे हमीर हाँ होंटल के नम बड़ोगीतर ऐनूल केस एर्मूर्ति बरत।
ಮೈಸೂರು ಜಿಲ್ಲೆಯಲ್ಲಿ ಇವತ್ತಿನಿಂದ ಎಲ್ಲಾ ರೀತಿಯ ವ್ಯಾಪಾರ ವಹಿವಾಟಿಗೆ ಮುಕ್ತ ಅವಕಾಶ ಕೊಡುತ್ತಿದ್ದಾರೆ. ಕಳೆದ 14 ದಿನದಿಂದ ಕರೋನಾ ಪ್ರಕರಣಗಳು ಬಾರದ ಹಿನ್ನೆಲೆಯಲ್ಲಿ ಮೈಸೂರಲ್ಲಿ ಕರೋನಾ ಭೀತಿ ಕಡಿಮೆ ಆಯಿತು. ಈ ಹಿನ್ನೆಲೆಯಲ್ಲಿ ಮೈಸೂರು ಮಹಾನಗರಪಾಲಿಕೆ ವ್ಯಾಪಾರ ವಹಿವಾಟಿಗೆ ಅನುಮತಿ ಕೊಟ್ಟಿದ್ದಾರೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ತನಕ ವ್ಯಾಪಾರ ವಹಿವಾಟು ನಡೆಯುತ್ತೆ. ವಾಣಿಜ್ಯ ರಸ್ತೆಗಳ ಮೇಲಿದ್ದ ನಿರ್ಬಂಧವನ್ನು ತೆರವು ಮಾಡಲಾಗಿದೆ. ಆದರೆ ಕೇಂದ್ರ ಸರ್ಕಾರದ ಎಲ್ಲ ಲಾಕ್ಡೌನ್ ನಿರ್ಬಂಧಗಳು ಕೂಡ ಈಗಲೂ ಅನ್ವಯ ಆಗುತ್ತೆ. ಆಟೋ ಟ್ಯಾಕ್ಸಿಗಳ ಸಂಚಾರಕ್ಕೆ ಅವಕಾಶ ಇಲ್ಲ. ಸರ್ಕಾರಿ ಸಾರಿಗೆ ವ್ಯವಸ್ಥೆ ಕೂಡ ಇರಲ್ಲ. ಹೋಟೆಲ್ಗಳಲ್ಲಿ ಪಾರ್ಸೆಲ್ ಮಾತ್ರ ತಗೋಬಹುದು. ಜಿಲ್ಲೆಯ 3 ತಾಲೂಕುಗಳಲ್ಲಿ ಕಂಟೈನ್ಮೆಂಟ್ ಝೋನ್ಗಳಲ್ಲಿಯೂ ಕೂಡ ಲಾಕ್ಡೌನ್ ಸಡಿಲಿಕೆ ಮಾಡಿದ್ದಾರೆ. ಮೈಸೂರು ನಂಜನಗೂಡು ಟಿ ನರಸೀಪುರ ತಾಲೂಕಿನ 44 ಪ್ರದೇಶಗಳಲ್ಲಿ ಕಂಟೈನ್ಮೆಂಟ್ ಝೋನ್ಗಳಾಗಿತ್ತು. 14 ದಿನಗಳಿಂದ ಕರೋನಾ ಸುಳಿವಿಲ್ಲದ ಕಾರಣ 23 ಪ್ರದೇಶಗಳು ಕಂಟೈನ್ಮೆಂಟ್ ಝೋನ್ ಮುಕ್ತವಾಗಿದ್ದು ಉಳಿದ 21 ಪ್ರದೇಶಗಳಲ್ಲಿ ಕಂಟೈನ್ಮೆಂಟ್ ಝೋನ್ ಆದೇಶ ಮುಂದುವರಿಯಿತು. ಮೇ 27ಕ್ಕೆ ಮೈಸೂರಿನ ಎಲ್ಲ ಪ್ರದೇಶಗಳು ಕಂಟೈನ್ಮೆಂಟ್ ಝೋನ್ ಮುಕ್ತವಾಗುವ ಸಾಧ್ಯತೆ ಇದೆ. ನಂಜನಗೂಡು ತಾಲೂಕಿನ ಬಣ್ಣಾರಿ ಅಮ್ಮನ್ ಶುಗರ್ ಕಾರ್ಖಾನೆಯ ಕಾರ್ಮಿಕರು ಪರದಾಡ್ತಾ ಇದ್ದಾರೆ. ಸುಮಾರು 300ಕ್ಕೂ ಹೆಚ್ಚು ವಲಸೆ ಕಾರ್ಮಿಕರು ಆಹಾರವೂ ಇಲ್ಲ, ಸಂಬಳವೂ ಇಲ್ಲದೆ ಪರಿತಪಿಸ್ತಾ ಇದ್ದಾರೆ. ಕಟ್ಟಡ ಕಾಮಗಾರಿಗಾಗಿ ಬಿಹಾರದಿಂದ ಗುತ್ತಿಗೆ ಆಧಾರದ ಮೇಲೆ ಕೂಲಿ ಕಾರ್ಮಿಕರು ಬಂದಿದ್ರು. ಲಾಕ್ಡೌನ್ ಬಳಿಕ ವಲಸೆ ಕಾರ್ಮಿಕರನ್ನ ಕಾರ್ಖಾನೆ ಕೈಬಿಟ್ಬಿಟ್ಟಿದೆ. ಕಾರ್ಮಿಕರನ್ನ ಕರೆತಂದಿದ್ದ ಗುತ್ತಿಗೆದಾರ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಕ್ವಾರ್ಟರ್ಸ್ನಲ್ಲಿ ಆಶ್ರಯ ಪಡೆದಿದ್ದ ಕಾರ್ಮಿಕರು ಬೀದಿಗೆ ಬಿದ್ದಿದ್ದಾರೆ. ಹೀಗಾಗಿ ಕಾರ್ಖಾನೆ ಮುಂದೆಯೇ ಮಲಗಿ ಮಾಲೀಕರ ವಿರುದ್ಧ ಕಾರ್ಮಿಕರು ಧರಣಿಯನ್ನ ಮಾಡಿದ್ರು. ನಮ್ಮನ್ನ ಊರಿಗೆ ಕಳಿಸೋದಕ್ಕೆ ವ್ಯವಸ್ಥೆ ಮಾಡಿ, ನಾವು ನಮ್ಮೂರಿಗೆ ಹೋಗ್ತೀವಿ ಅಂತ ವಲಸೆ ಕಾರ್ಮಿಕರು ತಮ್ಮ ಅಳಲನ್ನ ತೋಡ್ಕೊಂಡ. ಲಾಕ್ಡೌನ್ ಸಡಿಲಗೊಳ್ಳುತ್ತಿದ್ದ ಹಾಗೇನೆ ಹೊರ ರಾಜ್ಯಗಳಿಂದ ರಾಜ್ಯ ಪ್ರವೇಶ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾದ ಹಿನ್ನೆಲೆಯಲ್ಲಿ ಎಲ್ಲ ಗಡಿ ಚೆಕ್ ಪೋಸ್ಟ್ಗಳಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ. ಹೊರ ರಾಜ್ಯದಿಂದ ಬರುವವರನ್ನ ತಪಾಸಣೆಗೊಳಪಡಿಸಿ ಕಡ್ಡಾಯವಾಗಿ 14 ದಿನ ಕ್ವಾರಂಟೈನ್ ಒಳಗಾದರೆ ಮಾತ್ರ ರಾಜ್ಯಕ್ಕೆ ಪ್ರವೇಶ ಅವಕಾಶವನ್ನು ಕಲ್ಪಿಸುತ್ತಿದ್ದಾರೆ. ಅದರಲ್ಲೂ ಬಡವರಿಗೆ ರಾಜ್ಯ ಸರ್ಕಾರ ಶಾಲೆ ಕಲ್ಯಾಣ ಮಂಟಪಗಳಲ್ಲಿ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಉಳ್ಳವರಿಗೆ ಸರ್ಕಾರಿ ಪಟ್ಟಿ ಮಾಡಿರುವ 3-star 5-star ಹೋಟೆಲ್ಗಳಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ದಿನವೊಂದಕ್ಕೆ 1200 ರಿಂದ 1800 ರೂಪಾಯಿ ಹಣ ಪಾವತಿ ಮಾಡಬೇಕಾಗಿದೆ. ಇದರಿಂದ ಪೇಯ್ಡ್ ಕ್ವಾರಂಟೈನ್ಗೆ ಹೆದರಿ ಬಹುತೇಕ ಮಂದಿ ವಾಪಸ್ ಆಗ್ತಿದ್ದಾರೆ. ತಮಿಳುನಾಡಿಂದ ಆಗಮಿಸುವ 90%ರಷ್ಟು ಮಂದಿ ವಾಪಸ್ ಹೋಗ್ತಿದ್ದಾರೆ. ಅಗತ್ಯ ವಸ್ತುಗಳ ಸೇವೆ, ಮೆಡಿಕಲ್ ಎಮರ್ಜೆನ್ಸಿ ಹೊರತುಪಡಿಸಿ ಬೇರೆ ವಾಹನಗಳಿಗೆ ರಾಜ್ಯ ಪ್ರವೇಶಕ್ಕೆ ಅವಕಾಶ ಇಲ್ಲ. ಪರರಾಜ್ಯದ ಅನುಮತಿ ಇದ್ದರೂ ಕ್ವಾರಂಟೈನ್ ಕಡ್ಡಾಯ ಮಾಡಬೇಕು. ಒಪ್ಪದಿದ್ದರೆ ವಾಪಸ್ ಕಳಿಸಬೇಕು ಅಂತ ವಾರ್ನಿಂಗ್ ನೀಡಲಾಗಿದೆ. ವಲಸೆ ಕಾರ್ಮಿಕರು ತಮ್ಮ ತಮ್ಮ ಊರುಗಳಿಗೆ ಹೋಗೋದಕ್ಕೆ ಇವತ್ತು ಕೂಡ 4 ಶ್ರಮಿಕ್ ರೈಲುಗಳು ಬೆಂಗಳೂರಿನಿಂದ ಹೊರಡಲಿವೆ. ಬೆಂಗಳೂರಿನ ಚಿಕ್ಕಬಾಣಾವರದಿಂದ ಗೋರಖ್ಪುರಕ್ಕೆ 2, ಜಿರಿಬಾಮ್ ಹಾಗೆಯೇ ಉದಂಪುರ್ಗೆ ತಲಾ 1 ರೈಲುಗಳು ಹೊರಡಲಿವೆ. ಉತ್ತರ ಪ್ರದೇಶದ ಗೋರಖ್ಪುರಕ್ಕೆ ಸಂಜೆ 4 ಗಂಟೆಗೆ 1520 ವಲಸಿಗರು, ಸಂಜೆ 6 ಗಂಟೆಗೆ ಹೊರಡಲಿರುವಂತಹ ರೈಲಿನಲ್ಲಿ 1440 ವಲಸಿಗರು ಪ್ರಯಾಣವನ್ನ ಮಾಡ್ತಾರೆ. ಮಣಿಪುರ್ನ ಜಿರಿಬಾಮ್ಗೆ ಸಂಜೆ 7ಕ್ಕೆ 1440 ಮಂದಿ, ಜಮ್ಮು ಕಾಶ್ಮೀರದ ಉದಂಪುರಕ್ಕೆ ರಾತ್ರಿ 9ಕ್ಕೆ 1520 ವಲಸಿಗರು ಸೇರಿದಂತೆ ಇವತ್ತು ಚಿಕ್ಕಬಾಣಾವರದಿಂದ ಟೋಟಲ್ ಆಗಿ 5920 ಜನ ವಲಸಿಗರು ಬೇರೆ ರಾಜ್ಯಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಎಲ್ರಿಗೂ ಆರೋಗ್ಯ ಇಲಾಖೆ ತಪಾಸಣೆ ನಡೆಸಿ ಮುಂಜಾಗ್ರತಾ ಕ್ರಮ ಕೈಗೊಂಡು ಕಳಿಸಿಕೊಡಲಾಗ್ತಾ ಇದೆ. ಕೊರೋನಾ ಲಾಕ್ಡೌನ್ನಿಂದ ಹೊರ ರಾಜ್ಯದ ವಲಸೆ ಕಾರ್ಮಿಕರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ತಮ್ಮ ತಮ್ಮ ಊರುಗಳಿಗೆ ಹೋಗೋದಕ್ಕೆ ವಾಹನಗಳ ವ್ಯವಸ್ಥೆ ಇಲ್ಲದೆ ಕಾರ್ಮಿಕರು ಪರದಾಡ್ತಿದ್ದಾರೆ. ಹೀಗಾಗಿ ವಲಸೆ ಕಾರ್ಮಿಕರು ನಡ್ಕೊಂಡೇ ಮಧ್ಯಪ್ರದೇಶಕ್ಕೆ ಹೋಗ್ತಿದ್ದಾರೆ. ಅದೇ ರೀತಿ ಉತ್ತರ ಪ್ರದೇಶಕ್ಕೆ ಕಾರ್ಮಿಕರು ಬೈಕ್ನಲ್ಲೇ ಹೊರಟಿದ್ದಾರೆ. ಯಾದಗಿರಿಯಲ್ಲಿ ಕೆಲ ಹೊತ್ತು ವಿಶ್ರಾಂತಿ ಪಡೆದು ಊರಿನತ್ತ ಪ್ರಯಾಣ ಬೆಳೆಸಿದ್ದಾರೆ. ಮಧ್ಯಪ್ರದೇಶದಿಂದ ಕಲಬುರಗಿ ಹಾಗೂ ವಿಜಯಪುರಕ್ಕೆ 25ಕ್ಕೂ ವ್ಯಾಪಾರಿಗಳು ಬಂದಿದ್ರು. ಆದರೆ ಲಾಕ್ಡೌನ್ ಹಿನ್ನೆಲೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ರು. ವಾಹನಗಳು ಸಿಗದೆ ಈಗ ಮಧ್ಯಪ್ರದೇಶಕ್ಕೆ ಮಕ್ಕಳೊಂದಿಗೆ ನಡ್ಕೊಂಡು ಹೋಗ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿ ರಘುವೀರ್ ಸಿಂಗ್ ನೀವೆಲ್ಲ ಯಾದಗಿರಿಯಲ್ಲಿ ಇರಿ, ನಿಮಗೆ ತೆರಳೋದಕ್ಕೆ ಬಸ್ ವ್ಯವಸ್ಥೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದರೆ ಕಾರ್ಮಿಕರು ನಮಗೆ ಕ್ವಾರಂಟೈನ್ ಕೇಂದ್ರದ ಸಹವಾಸನೇ ಬೇಡ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾವು ನಡ್ಕೊಂಡೇ ಹೋಗ್ತೀವಿ ಊರುಗಳಿಗೆ, ನಮ್ಮನ್ನು ಬಿಟ್ಬಿಡಿ ಸ್ವಾಮಿ ಅಂತ ವಲಸೆ ಕಾರ್ಮಿಕರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಮತ್ತೆ ಕೊರೋನಾ ಭೀತಿ ಆವರಿಸಿಬಿಟ್ಟಿದೆ. ನಿನ್ನೆ ಗುಜರಾತ್ನಿಂದ ಜಿಲ್ಲೆಗೆ 9 ಜನ ಆಗಮಿಸಿದ್ದಾರೆ. ಈ 9 ಜನರನ್ನ ಜಿಲ್ಲಾಡಳಿತ ಕ್ವಾರಂಟೈನ್ ಮಾಡಿದೆ. ಈಗಾಗಲೇ 9 ಮಂದಿಯ ರಕ್ತದ ಮಾದರಿ ಹಾಗೆಯೇ ಗಂಟಲು ದ್ರವ ಪರೀಕ್ಷೆಗೆ ರವಾನೆ ಮಾಡಲಾಗಿದೆ.
9 ಜನರ ವರದಿಗಾಗಿ ಗದಗ ಜಿಲ್ಲಾಡಳಿತ ಕಾಯ್ತಾ ಇದೆ. ಈ ಹಿಂದೆ ಗುಜರಾತ್ ನಿಂದ ಬಂದಿದ್ದಂತ 16 ಜನರಲ್ಲಿ ಒಬ್ಬರಿಗೆ ಕೊರೋನಾ ಸೋಂಕು ಇರುವುದು ಕನ್ಫರ್ಮ್ ಆಗಿತ್ತು. ಹೀಗಾಗಿ ಗುಜರಾತ್ ನಿಂದ ಬಂದವರಿಂದ ಮತ್ತೆ ಆತಂಕ ಹೆಚ್ಚಾಗಿದೆ. ಇನ್ನು ಪೇಷಂಟ್ ನಂಬರ್ 912 ಹಾಗೆನೇ ಪೇಷಂಟ್ ನಂಬರ್ 913 ರ ಪ್ರಾಥಮಿಕ ಸಂಪರ್ಕ ಹೊಂದಿದ್ದಂತ 30 ಜನರ ಗಂಟಲು ದ್ರವ ಪರೀಕ್ಷೆಗೆ ರವಾನೆ ಮಾಡಲಾಗಿದ್ದು 30 ಜನರ ವರದಿ ಈಗ ಗದಗ ಜಿಲ್ಲಾಡಳಿತಕ್ಕೆ ದೊಡ್ಡ ಟೆನ್ಷನ್ ಆಗಿದೆ. ಗಡಿಯಲ್ಲಿ ವೈನ್ ಶಾಪ್ ಮುಚ್ಚಿರೋದ್ರಿಂದ ಮದ್ಯ ಖರೀದಿಗೆ ತಮಿಳುನಾಡು ಜನ ಅಕ್ರಮವಾಗಿ ರಾಜ್ಯಕ್ಕೆ ಪ್ರವೇಶ ಮಾಡುತ್ತಿದ್ದಾರೆ. ಕೋಲಾರ ಜಿಲ್ಲೆಯ ಮಲೂರು ತಾಲೂಕು ಕೋತಿಗುಟ್ಲಹಳ್ಳಿ ಗಡಿಯಲ್ಲಿ ತಮಿಳುನಾಡಿನ ಕೃಷ್ಣಗಿರಿಯ ಸುಲಗಿರಿ ರಸ್ತೆಯಿಂದ ಜನ ಅಕ್ರಮವಾಗಿ ಪ್ರವೇಶ ಮಾಡುತ್ತಿದ್ದಾರೆ. ಸುಲಗಿರಿ ಗ್ರಾಮದಲ್ಲಿ ಕೊರೋನಾ ಸೋಂಕು ಹಿನ್ನೆಲೆಯಲ್ಲಿ ವೈನ್ ಶಾಪ್ ಬಂದ್ ಆಗಿದೆ. ರಸ್ತೆ ಬಂದ್ ಮಾಡಿದ್ರು ಬೈಕುಗಳಲ್ಲಿ ಕಳ್ಳದಾರಿಗಳಿಂದ ಬಂದು ಅಕ್ರಮವಾಗಿ ಮದ್ಯವನ್ನು ಖರೀದಿ ಮಾಡಿ ಹೋಗ್ತಿದ್ದಾರೆ. ಸ್ಥಳೀಯರ ಎಚ್ಚರಿಕೆ ಕೊಟ್ಟರು ಕೂಡ ಕ್ಯಾರೆ ಅಂತ ಇಲ್ಲ. ತಮಿಳುನಾಡು ಜನ ಮದ್ಯಕ್ಕಾಗಿ ರಾಜ್ಯಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡುತ್ತಿದ್ದಾರೆ. ಕುಂದಾನಗರಿ ಬೆಳಗಾವಿಯಲ್ಲಿ ಕೊರೋನಾ ಹಿಮ್ಮಾರಿ ಅಟ್ಟಹಾಸವನ್ನು ಮೆರೆತಾ ಇದೆ. ಇದರ ನಡುವೆ ಕಿತ್ತೂರಿನಲ್ಲಿ ಮಹಿಳೆ ವೈದ್ಯರೊಬ್ಬರಿಗೆ ಕಿಡಿಗೇಡಿಗಳು ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಕಿತ್ತೂರಿನಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗೆ ನುಗ್ಗಿದ ರೌಡಿಗಳು ಹಫ್ತ ನೀಡುವಂತೆ ವೈದ್ಯ ಡಾಕ್ಟರ್ ಅನ್ನಪೂರ್ಣಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಪ್ರತಿ ತಿಂಗಳು ಇಲ್ಲಿ ಪುಡಿ ರೌಡಿಗಳಿಗೆ ಮಾಮೂಲಿ ಕೊಡಲೇಬೇಕಂತೆ. ಮಾಮೂಲಿ ಕೊಡದೇ ಇದ್ರೆ ನಿಮ್ಮನ್ನ ಕೊಲ್ಲೋದಾಗಿ ಕಿತ್ತೂರಿನ ನಿವಾಸಿ ಅಬ್ದುಲ್ ಮತ್ತು ಆತನ ಸ್ನೇಹಿತರು ವೈದ್ಯ ಡಾಕ್ಟರ್ ಅನ್ನಪೂರ್ಣಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಈ ಕುರಿತಂತೆ ವೈದ್ಯ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಡಾಕ್ಟರ್ ಅನ್ನಪೂರ್ಣ ಅವರನ್ನು ಬೆಂಬಲಿಸಿ ಇವತ್ತು ಸ್ಥಳೀಯರು ಸ್ವಯಂ ಪ್ರೇರಣೆಯಿಂದ ಕಿತ್ತೂರು ಪಟ್ಟಣ ಬಂದ್ ಮಾಡಿದರು. ಬೆಳಗ್ಗೆಯಿಂದ ಅಂಗಡಿ ಮುಂಗಟ್ಟು ಸಂಪೂರ್ಣ ಬಂದ್ ಆಗಿದ್ದು ವ್ಯಾಪಾರ ವಹಿವಾಟು ಸ್ಥಗಿತವಾಗಿದೆ. ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ ಸಾರ್ವಜನಿಕರು ಆಗ್ರಹವನ್ನು ಮಾಡಿದ್ದಾರೆ. ಕೊರೋನಾ ಮಹಾಮಾರಿ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ದೇಶ ಹಾಗೂ ರಾಜ್ಯದಲ್ಲೂ ಕೂಡ ಕೊರೋನಾ ಅಟ್ಟಹಾಸ ಮೆರೀತಾ ಇದೆ. ಕೊರೋನಾದಿಂದ ದೇಶದ ಆರ್ಥಿಕತೆ ನೆಲಕಚ್ಚಿದೆ. ಹಲವರು ಒಂದು ಹೊತ್ತಿನ ಊಟಕ್ಕೋಸ್ಕರ ಪರದಾಡುತ್ತಿದ್ದಾರೆ. ಹಾಸನದಲ್ಲಿ ಕೊರೋನಾ ಭೀತಿಯಿಂದ ಕಲ್ಯಾಣ ಮಂಟಪದ ಮಾಲೀಕರು ಕಂಗಾಲಾಗಿದ್ದಾರೆ. ಇದುವರೆಗೂ ಹಾಸನ ತಾಲೂಕಿನ ಕಲ್ಯಾಣ ಮಂಟಪಗಳಿಗೆ ಸುಮಾರು 50 ಕೋಟಿ ನಷ್ಟ ಆಗಿದೆಯಂತೆ. ಶುಭ ಸಮಾರಂಭಕ್ಕೆ ಮುಂಗಡ ಹಣ ಕಟ್ಟಿದವರಿಗೆ ಹಣ ವಾಪಸ್ ಕೊಡೋದಕ್ಕೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. 40,000ವರೆಗೂ ಮುಂಗಡ ಹಣ ಕಟ್ಟಿದವರಿಗೆ ಶೇಕಡಾ 80%ರಷ್ಟು ಹಣ ವಾಪಸ್ ಹಾಗೂ 40,000ಕ್ಕಿಂತ ಮೇಲ್ಪಟ್ಟು ಮುಂಗಡ ಹಣ ಕಟ್ಟಿದವರಿಗೆ ಶೇಕಡ 70%ರಷ್ಟು ಹಣ ವಾಪಸ್ ಕೊಡೋದಕ್ಕೆ ನಿರ್ಧರಿಸಲಾಗಿದೆ. ಹಾಸನ ತಾಲೂಕಲ್ಲಿ ಕಲ್ಯಾಣ ಮಂಟಪ, ಸಣ್ಣ ಪುಟ್ಟ ಫಂಕ್ಷನ್ ಹಾಲ್ ಸೇರಿ ಒಟ್ಟು 120 ಕಲ್ಯಾಣ ಮಂಟಪಗಳಿವೆ. ಈಗ ಮುಂಗಡ ಹಣ ಕಟ್ಟಿರುವವರು ಬೇರೆ ದಿನಗಳಲ್ಲಿ ಮದುವೆ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ. ನವೆಂಬರ್ವರೆಗೂ ಕೆಲ ಕಲ್ಯಾಣ ಮಂಟಪಗಳು ಬುಕ್ ಆಗಿದೆಯಂತೆ. ಚಿಕ್ಕಮಗಳೂರಲ್ಲಿ ಆತಂಕ ಹುಟ್ಟಿಸಿದ್ದ ಅನುಮಾನಾಸ್ಪದ ಸೂಟ್ ಕೇಸ್ ಪ್ರಕರಣಕ್ಕೆ ತೆರೆ ಬಿದ್ದಿದೆ. ಬಾಂಬ್ ಶಂಕೆ ಹಿನ್ನೆಲೆಯಲ್ಲಿ ಮಂಗಳೂರಿನ ಪರಿಣಿತರ ತಂಡದಿಂದ ಕಾರ್ಯಾಚರಣೆ ನಡೆಸಲಾಗಿತ್ತು. ನಿನ್ನೆ ಸಂಜೆ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಸೂಟ್ ಕೇಸ್ ಪತ್ತೆಯಾಗಿತ್ತು. ನಂತರ ಚಿಕ್ಕಮಗಳೂರು ಬಾಂಬ್ ಸ್ಕ್ವಾಡ್ ನೇತೃತ್ವದಲ್ಲಿ ಡಿಎಆರ್ ಮೈದಾನಕ್ಕೆ ರವಾನೆ ಮಾಡಲಾಗಿತ್ತು. ಅಪರಿಚಿತ ಮಹಿಳೆ ಸೂಟ್ ಕೇಸ್ ಇಟ್ಟು ಹೋಗುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿತ್ತು. ತಡರಾತ್ರಿ 3 ಗಂಟೆ ತನಕ ಮಂಗಳೂರಿನ ಬಿಡಿಡಿಎಸ್ ತಂಡ ಈಗ ಒಂದಿಷ್ಟು ಮೆಥಡ್ಗಳಲ್ಲಿ ಸೂಟ್ ಕೇಸ್ ಓಪನ್ ಮಾಡಿದೆ. ಆದರೆ ಸೂಟ್ ಕೇಸ್ನಲ್ಲಿ ಯಾವುದೇ ರೀತಿಯ ವಸ್ತುಗಳು ಪತ್ತೆಯಾಗಿಲ್ಲ. ಆತಂಕ ಹುಟ್ಟಿಸಿದ ಸೂಟ್ ಕೇಸ್ ಪ್ರಕರಣ ಇತ್ಯರ್ಥವಾಗಿದೆ. ಕೊರೋನಾ 30-30 ನ್ಯೂಸ್ ಮುಂದುವರಿಯುತ್ತೆ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗ್ಬೇಕಾಯ್ತು. ವೆಲ್ಕಮ್ ಬ್ಯಾಕ್. ಉಳಿದಿರುವಂತಹ ಕೊರೋನಾ ಅಪ್ಡೇಟ್ಸ್ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೈಸೂರು ಜಿಲ್ಲೆ ಈಗ ಕೊರೋನಾ ಮುಕ್ತ ಜಿಲ್ಲೆಯಾಗ್ತಾ ಇದೆ. ಕಳೆದ 14 ದಿನಗಳಲ್ಲಿ ಜಿಲ್ಲೆಯಲ್ಲಿ ಕೊರೋನಾ ಕೇಸ್ ಪತ್ತೆಯಾಗಿಲ್ಲ. ಮೈಸೂರಲ್ಲಿ ಸದ್ಯ 2 ಕೇಸ್ ಮಾತ್ರ ಆಕ್ಟಿವ್ ಆಗಿರೋದು. ಆದರೂ ಮೈಸೂರಿಗೆ ಹೊಸ ಟೆನ್ಷನ್ ಶುರುವಾಗಿದೆ. ಹೊರ ರಾಜ್ಯಗಳಿಂದ ಆಗಮಿಸ್ತಾ ಇರೋ ಜನರು ಭಯ ಹುಟ್ಟಿಸ್ತಾ ಇದ್ದಾರೆ. ಹೀಗಾಗಿ ಟಿ ನರಸೀಪುರ ತಾಲೂಕಿನಲ್ಲಿ ಹೊರ ರಾಜ್ಯದಿಂದ ಆಗಮಿಸಿದವರನ್ನ ಸರ್ಕಾರಿ ಕ್ವಾರಂಟೈನ್ಗೆ ಅಲ್ಲಿ ಒಳಪಡಿಸ್ತಾ ಇದ್ದಾರೆ. ಆದರೆ ಸ್ಥಳೀಯರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಟಿ ನರಸೀಪುರ ತಾಲೂಕಿಗೆ 4 ಹೊರ ರಾಜ್ಯದಿಂದ ಆಗಮಿಸಿದ್ರು. ಪಟ್ಟಣದ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ 4 ತಾಲೂಕು ಆಡಳಿತ ಕ್ವಾರಂಟೈನ್ ಮಾಡಿದೆ. ಹಾಸ್ಟೆಲ್ ಬಳಿ ಬಂದು ಮಹಿಳೆಯರು ಕ್ವಾರಂಟೈನ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನರಸೀಪುರ ತಹಶೀಲ್ದಾರ್ ನಾಗೇಶ್ರಿಗೆ ಕ್ವಾರಂಟೈನ್ ಮಾಡದಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸುತ್ತಮುತ್ತಲಿನ ಜನತೆ ಭಯದಿಂದ ಜೀವನ ನಡೆಸ್ತಾ ಇದ್ದಾರೆ. ಕೂಡಲೇ ಕ್ವಾರಂಟೈನ್ ಮಾಡಿರುವಂತಹ ಜನರನ್ನ ಬೇರೆ ಕಡೆಗೆ ನೀವು ಕರ್ಕೊಂಡು ಹೋಗಿ ಅಂತ ಆಗ್ರಹವನ್ನು ಮಾಡಿದ್ದಾರೆ. ಕೊರೋನಾ ಅಟ್ಟಹಾಸದಿಂದ ಡಯಾಲಿಸಿಸ್ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ ಡಯಾಲಿಸಿಸ್ ಕೇಂದ್ರಗಳ ಮುಂದೆ ಜನ ಪರದಾಡುತ್ತಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ಕೆಲ ಆಸ್ಪತ್ರೆಗಳಲ್ಲಿ ಕೊರೋನಾ ಡ್ಯೂಟಿ ನೆಪ ಹೇಳಿ ಬೇರೆ ರೋಗಿಗಳ ಬಗ್ಗೆ ತಾತ್ಸಾರ ಮಾಡಿದ್ದಾರೆ. ಡಯಾಲಿಸಿಸ್ ಕೇಂದ್ರಗಳು ಬೆಳಗ್ಗೆ 11 ಗಂಟೆ ಆದರೂ ತೆರೀತಾ ಇಲ್ಲ. 2 ದಿನಗಳಿಂದ ಡಯಾಲಿಸಿಸ್ ಮಾಡಿಸ್ಕೊಳ್ಳೋದಕ್ಕೆ ರೋಗಿಗಳು ಆಸ್ಪತ್ರೆ ಹತ್ತಿರ ಬಂದು ಕಾಯ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಸಿಬ್ಬಂದಿ ಕೊರತೆ ಇದೆ ಅಂತ ಕಾರಣ ಕೊಡ್ತಿದ್ದಾರಂತೆ. ಇನ್ನು ಚಿಕಿತ್ಸೆಗೆ ಬೇಕಾದಂಥ ವಸ್ತುಗಳು ನೀವೇ ತನ್ನಿ ನೋಡೋಣ ಅಂತ ಹೇಳ್ತಿದ್ದಾರಂತೆ. ಪ್ರತಿದಿನ ಹೀಗೆ ಕಾಯಿಸ್ತಾ ಇದ್ದಾರೆ. ಸರ್ಕಾರ ಎಲ್ಲ ಉಚಿತವಾಗಿ ಕೊಟ್ಟರು, ನಾವೇ ತಂದು ಕೊಡಬೇಕಾ ಅಂತ ರೋಗಿಗಳು ಅಳಲು ತೋಡ್ಕೊಳ್ತಿದ್ದಾರೆ.
ಗ್ರೀನ್ ಜೋನ್ ಅಲ್ಲಿ ಇರುವಂತ ಚಾಮರಾಜನಗರದಲ್ಲಿ ಅಂತರ ಜಿಲ್ಲಾ ಹಾಗೂ ಅಂತರರಾಜ್ಯ ಚೆಕ್ ಪೋಸ್ಟ್ ಗಳಲ್ಲಿ ಹದಿನ ಕಣ್ಣನ್ನು ಇಡಲಾಗಿದೆ. ಹಸಿರು ವಲಯ ಕಾಪಾಡಿಕೊಳ್ಳೋದಕ್ಕೆ ಮತ್ತಷ್ಟು ಬಿಗಿ ಕ್ರಮವನ್ನು ಕೈಗೊಳ್ಳಲಾಗಿದ್ದು ಪಾಸ್ ಇದ್ದರಷ್ಟೇ ಪ್ರವೇಶಕ್ಕೆ ಅವಕಾಶವನ್ನು ನೀಡಲಾಗಿದೆ. ದಿನದ 24 ಗಂಟೆಯೂ 12 ಚೆಕ್ ಪೋಸ್ಟ್ ಗಳಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡಲಾಗ್ತಾ ಇದೆ. ತಮಿಳುನಾಡು ಹಾಗೂ ಕೇರಳದಿಂದ ಬರುವಂತ ಪ್ರತಿಯೊಂದು ವಾಹನದ ಮೇಲೂ ಕೂಡ ನಿಗಾ ವಹಿಸಲಾಗಿದೆ. ವಾಹನ ಚಾಲಕರಿಗೆ ಹಾಗೂ ಪಾಸ್ ಇರುವಂತ ಪ್ರಯಾಣಿಕರಿಗೆ ಥರ್ಮಲ್ ಸ್ಕ್ರೀನಿಂಗ್ ಮಾಡಲಾಗ್ತಾ ಇದೆ. ವಾಹನಗಳಿಗೆ ಸೋಕು ನಿವಾರಕ ದ್ರಾವಣವನ್ನ ಸಿಂಪಡಣೆ ಮಾಡಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಮಾತನಾಡಿರುವಂತ ಜಿಲ್ಲಾಧಿಕಾರಿ ಡಾಕ್ಟರ್ ಎಂ ಆರ್ ರವಿ, ಸಾಕಷ್ಟು ಸಂಖ್ಯೆ ಜನರು ಹೊರ ರಾಜ್ಯ ಹಾಗೂ ಹೊರ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಸಾರ್ವಜನಿಕರ ಜವಾಬ್ದಾರಿ ಹೆಚ್ಚಾಗಿದೆ. ಪ್ರತಿಯೊಬ್ಬ ನಾಗರಿಕರು ಕೊರೋನಾ ವಾರಿಯರ್ ಆಗಬೇಕು. ಎಚ್ಚರಿಕೆಯಿಂದ ಕೊರೋನಾ ಜೊತೆ ಬದುಕೋದನ್ನ ರೂಢಿಸಿಕೊಳ್ಬೇಕು. ಸಾಮಾಜಿಕ ಅಂತರ ಕಾಪಾಡಿಕೊಳ್ಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹದಿನೇಳು ತಾರೀಕವರೆಗೂ ಲಾಕ್ಡೌನ್ ಇದೆ. ಅಲ್ಲಿವರೆಗೂ ಈಗ ನಮ್ಮ ಗಡಿಯನ್ನ ಈಗಾಗಲೇ ನಾವು ದಿಗ್ಬಂಧನ ಹಾಕಿದ್ದೀವಿ. 12 ಚೆಕ್ ಪೋಸ್ಟ್ಗಳು ನಿರಂತರವಾಗಿ 24 ಗಂಟೆ ಕೆಲಸ ಮಾಡ್ತಾ ಇದೆ. 17 ತಾರೀಕು ನಂತರ ಏನು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ನಿರ್ದೇಶನ ಬರುತ್ತೆ ಅದನ್ನು ನೋಡಿಕೊಂಡು ಆಮೇಲೆ ಅದರ ಬಗ್ಗೆ ತೀರ್ಮಾನವನ್ನು ಮಾಡ್ತೀವಿ. 17 ತಾರೀಕವರೆಗೂ ಲಾಕ್ಡೌನ್. ಚಿಕ್ಕಮಗಳೂರಲ್ಲಿ ತಿನ್ನೋದಕ್ಕೆ ಅನ್ನ ಇದ್ದೇ ದೇಶ ಕಾಯುತ್ತಿದ್ದ ವೀರ ಯೋಧ ಬೀದಿಗೆ ಬಿದ್ದಿದ್ದಾರೆ. ಕೊಪ್ಪ ತಾಲೂಕಿನ ಬೊಮ್ಮನಹಳ್ಳಿಯ ರಾಮಪ್ಪ ಅನ್ನೋರು ದೇಶ ಸೇವೆಯಲ್ಲಿ ತೊಡಗಿ ನಿವೃತ್ತಿಯಾಗಿದ್ದಾರೆ. ದೇಶ ಕಾಯುತ್ತಿದ್ದ ಯೋಧನಿಗೆ ಈಗ ತುತ್ತು ಅನ್ನಕ್ಕೂ ಪರದಾಡಬೇಕಾದಂತಹ ಸ್ಥಿತಿ. ಇದಕ್ಕೆ ಕಾರಣ ತನ್ನ ಮಗ. ಆಸ್ತಿ ವಿಚಾರಕ್ಕಾಗಿ ತಂದೆಯನ್ನೇ ಮನೆಯಿಂದ ಹೊರಹಾಕಿ ಅಮಾನವೀಯವಾಗಿ ನಡ್ಕೋತಿದ್ದಾನೆ. ರಾಮಪ್ಪ ದಿನನಿತ್ಯ ಊಟಕ್ಕೋಸ್ಕರ ಕೊಪ್ಪ ಪಟ್ಟಣದಲ್ಲಿ ಅಲಿತಿದ್ದಾರೆ. ಕೆಲ ದಿನಗಳಷ್ಟೇ ಅಲ್ಲದೆ ಹೆಂಡತಿಯನ್ನ ಕಳೆದುಕೊಂಡಿದ್ದ ರಾಮಪ್ಪನವರು ಈಗ ಮಗನಿದ್ರೂ ಮನೆ ಇಲ್ಲದೆ ಊಟ ಇಲ್ಲದೆ ಪರದಾಡ್ತಿದ್ದಾರೆ. ಪಾಳು ಬಿದ್ದ ಹಳೆ ಬಸ್ ಸ್ಟ್ಯಾಂಡ್ ಕಟ್ಟಡದಲ್ಲಿ ವಾಸ ಮಾಡ್ತಿದ್ದಾರೆ. ದೇಶಕ್ಕಾದ ವೀರ ಸೇನಾನಿಗೆ ಇಂಥ ಸ್ಥಿತಿ ನಿಜವಾಗ್ಲೂ ದುರಂತ. ಲಾಕ್ಡೌನ್ ಇದ್ರೂ ಕೂಡ ರಾಮನಗರ ಜಿಲ್ಲೆಯ ಗ್ರಾಮವೊಂದರಲ್ಲಿ ಜಾತ್ರೆ ನಡೆಸಲಾಗಿದೆ. ಕೊಳಗೊಂಡನಹಳ್ಳಿಯಲ್ಲಿ ಯಾವುದೇ ಅನುಮತಿ ಪಡೆಯದೆ ಲಾಕ್ಡೌನ್ ನಿಯಮ ಉಲ್ಲಂಘಿಸಿ ಜಾತ್ರಾ ಮಹೋತ್ಸವ ಮಾಡಿದ್ದಾರೆ. ಕನಕಪುರ ತಾಲೂಕಿನ ಕರ್ನಾಟಕ ತಮಿಳುನಾಡಿನ ಗಡಿ ಗ್ರಾಮವಾಗಿರುವಂತಹ ಕೊಳಗೊಂಡನಹಳ್ಳಿಯಲ್ಲಿ ನಡೆದಂತಹ ಜಾತ್ರೆಯಲ್ಲಿ ಸಾವಿರಾರು ಜನ ಸೇರಿಕೊಂಡಿದ್ರು. ಪಂಚಾಯತ್ ಪಿಡಿಒ ಅನುಮತಿ ಪಡೆದು ಜಾತ್ರೆ ನಡೆದಿದೆ ಅನ್ನೋ ಆರೋಪಗಳು ಕೇಳಿಬರ್ತಾ ಇದೆ. ಲಾಕ್ಡೌನ್ ನಿಯಮ ಉಲ್ಲಂಘಿಸಿ ನಡೆದಂತಹ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಜನ ಸಾಮಾಜಿಕ ಅಂತರ ಮರೆತು ಭಾಗವಹಿಸಿದ್ದಾರೆ. ಕೊರೋನಾ 30-30 ನ್ಯೂಸ್ ಮುಂದುವರಿಯುತ್ತೆ. ಇನ್ನು 5 ಸುದ್ದಿಗಳು ಕಾಯ್ತಾ ಇದೆ, ಅದಕ್ಕೆ ಮುಂಚೆ ಒಂದು ಚಿಕ್ಕ ಬ್ರೇಕ್ ಕಾಯ್ತಾ ಇದೆ. ತಮಿಳುನಾಡಿನಲ್ಲಿ ಹಿಂದೂ ಮುಖಂಡನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಗ್ರನ ಸುಳಿವು ನೀಡಿದವರಿಗೆ ಎನ್ಐಎ 300,000 ರೂಪಾಯಿ ಬಹುಮಾನವನ್ನು ಘೋಷಣೆ ಮಾಡಿದೆ. ತಮಿಳುನಾಡಿನಲ್ಲಿ ನಡೆದಿದಂತ ಹಿಂದೂ ಮುಖಂಡನ ಹತ್ಯೆಯಲ್ಲಿ ಐಸಿಸ್ ಉಗ್ರ ಅಬ್ದುಲ್ ಮತೀನ್ ಭಾಗಿಯಾಗಿದ್ದ ಅಂತ ಆರೋಪ ಇದೆ. ಕೊಲೆಗೆ ಸದಗುಂಟೆ ಪಾಳ್ಯದ ಪಿಜಿಯೊಂದರಲ್ಲಿ ಸ್ಕೆಚ್ ಅನ್ನು ಹಾಕಲಾಗಿದ್ದಂತೆ. ಪಿಜಿ ಮೇಲೆ ದಾಳಿ ನಡೆಸಿದ್ದ ಎನ್ಐಎ ತನಿಖಾ ಅಧಿಕಾರಿಗಳ ತಂಡ ಉಗ್ರ ಮೆಹಬೂಬ್ ಪಾಷಾ ಸೇರಿದಂತೆ 12 ಮಂದಿಯನ್ನು ಬಂಧಿಸಿತ್ತು. ವಿಚಾರಣೆ ವೇಳೆ ಅಬ್ದುಲ್ ಮತೀನ್ ಬಗ್ಗೆ ಉಗ್ರ ಮೆಹಬೂಬ್ ಪಾಷಾ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಅಬ್ದುಲ್ ಮತೀನ್ಗೂ ಮಲೆನಾಡು ಶಿವಮೊಗ್ಗಕ್ಕೂ ನಂಟಿದ್ದು ಉಗ್ರ ಮತೀನ್ ಮೂಲತಃ ತೀರ್ಥಹಳ್ಳಿಯ ಸೋಪಿನಗುಡಿ ಅವರು. ಯುವಕರಿಗೆ ಉಗ್ರ ಚಟುವಟಿಕೆ ನಡೆಸುವಂತೆ ಪ್ರೇರೇಪಣೆ ಕೊಡ್ತಾ ಇದ್ದ ಅಂತ ಮಾಹಿತಿ ಸಿಕ್ಕಿದೆ. ಉಗ್ರನ ಪತ್ತೆಗೆ ಬಲೆ ಬೀಸಿರುವಂತ ಎನ್ಐಎ ಉಗ್ರನ ಸುಳಿವು ನೀಡಿದವರಿಗೆ 300,000 ರೂಪಾಯಿ ಬಹುಮಾನವನ್ನು ಘೋಷಣೆ ಮಾಡಿದೆ. ಭಾರತದಲ್ಲಿ ಕೊರೋನಾ ವೈರಸ್ನ ಅಟ್ಟಹಾಸ ಮುಂದುವರಿತಾಲೆ ತುಂಬಾ ಹೆಚ್ಚಾಗ್ತಾನೆ ಇದೆ. ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆ 78,000 ಗಡಿ ದಾಟಿದೆ. ಮುಂಬೈ, ಚೆನ್ನೈ, ಅಹಮದಾಬಾದ್ ಮತ್ತು ದೆಹಲಿಯಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಅಲ್ಲೂ ಹೆಚ್ಚಾಗ್ತಿದೆ. ಇದುವರೆಗೆ ಸಾವಿನ ಸಂಖ್ಯೆ 2,500 ಗಡಿ ದಾಟಿದೆ. 2,549 ಮಂದಿ ಮೃತಪಟ್ಟಿದ್ದಾರೆ. 26,235 ಮಂದಿ ಗುಣಮುಖರಾಗಿದ್ದಾರೆ. ಕಳೆದ 24 ಗಂಟೆಯಲ್ಲಿ 134 ಜನ ಮೃತಪಟ್ಟಿದ್ದಾರೆ. 3,722 ಹೊಸ ಕೇಸ್ಗಳು ಪತ್ತೆಯಾಗಿವೆ. ಇತ್ತೀಚಿನ ದಿನಗಳಲ್ಲಿ ವಲಸೆ ಕಾರ್ಮಿಕರ ಪ್ರಯಾಣ ಕೊರೋನಾ ವೈರಸ್ ಮತ್ತಷ್ಟು ಹೆಚ್ಚಾಗುವುದಕ್ಕೆ ಕಾರಣವಾಗಬಹುದು ಅನ್ನೋ ಆತಂಕ ಕೂಡ ಸೃಷ್ಟಿಯಾಗಿದೆ. ವಿದೇಶಗಳಿಂದ ಭಾರತಕ್ಕೆ ಬಂದ ಕೆಲವರಲ್ಲಿ ಸೋಂಕು ಕಾಣಿಸಿಕೊಂಡಿದೆ. ಕೇರಳದಲ್ಲಿ ಕೆಲವು ಜನರಲ್ಲಿ ಸೋಂಕು ವರದಿಯಾಗ್ತಾ ಇದೆ. ಕೊರೋನಾ ಕೇಕೆಗೆ ಇಡೀ ಮಹಾರಾಷ್ಟ್ರ ತತ್ತರಿಸಿದೆ.
ದಿನೇ ದಿನೇ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮಹಾರಾಷ್ಟ್ರ ಪೊಲೀಸ್ ಇಲಾಖೆಗೂ ಕೂಡ ಕರೋನಾ ವಕ್ಕರಿಸಿದೆ. 1000ಕ್ಕೂ ಹೆಚ್ಚು ಪೊಲೀಸರಿಗೆ ಕರೋನಾ ಸೋಂಕು ದೃಢಪಟ್ಟಿದೆ. ಇನ್ನು ಕೋವಿಡ್ 19ಗೆ 8 ಪೊಲೀಸರು ಮೃತಪಟ್ಟಿದ್ದಾರೆ. ಉತ್ತರ ಪ್ರದೇಶದಲ್ಲಿ ವಲಸೆ ಕಾರ್ಮಿಕರ ಸಾವಿನ ಸರಣಿ ಮುಂದುವರೆದಿದೆ. ಕಳೆದ ತಡರಾತ್ರಿ ಮುಜಾಫರ್ನಗರ ಶಹರಾನ್ಪುರ ಹೆದ್ದಾರಿಯಲ್ಲಿ 6 ಮಂದಿ ವಲಸೆ ಕಾರ್ಮಿಕರು ನಡೆದುಕೊಂಡು ಹೋಗ್ತಾ ಇದ್ದಾಗ ವೇಗವಾಗಿ ಬಂದಂತ ಬಸ್ ಕಾರ್ಮಿಕರ ಮೇಲೆ ಹರಿದಿದೆ. ಮತ್ತೊಂದು ಘಟನೆಯಲ್ಲಿ ಮಧ್ಯಪ್ರದೇಶದ ಕ್ಯಾಂಟ್ ಪಿಎನ್ ಗುನಾ ಪ್ರದೇಶದಲ್ಲಿ ವಲಸೆ ಕಾರ್ಮಿಕರು ಸಂಚರಿಸ್ತಾ ಇದ್ದಂತ ಟ್ರಕ್ ಬಸ್ಗೆ ಡಿಕ್ಕಿ ಹೊಡೆದು 8 ಮಂದಿ ಕಾರ್ಮಿಕರು ಮೃತಪಟ್ಟು 50 ಮಂದಿ ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಎಲ್ಲಾ 8 ಮಂದಿ ಕಾರ್ಮಿಕರು ಮಹಾರಾಷ್ಟ್ರದಿಂದ ಉತ್ತರ ಪ್ರದೇಶದ ತಮೂರಿಗೆ ಹೊರಟಿದ್ರು ಅಂತ ಹೇಳಲಾಗ್ತಾ ಇದೆ. ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ವಲಸೆ ಕಾರ್ಮಿಕರ ಕುಟುಂಬಕ್ಕೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಗಂಭೀರ ಗಾಯಗೊಂಡವರಿಗೆ ತಲಾ 50,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಜೂನ್ 30 ರವರೆಗೆ ರೈಲುಗಳ ಟಿಕೆಟ್ ಬುಕ್ಕಿಂಗ್ ರದ್ದು ಮಾಡಲಾಗಿದೆ. ಜೂನ್ 30 ಅಥವಾ ಅದಕ್ಕೆ ಮೊದಲು ಸಂಚರಿಸುವ ರೈಲುಗಳ ಟಿಕೆಟ್ ಬುಕ್ಕಿಂಗ್ ರದ್ದುಪಡಿಸಿ ಭಾರತೀಯ ರೈಲ್ವೆ ಆದೇಶವನ್ನು ಹೊರಡಿಸಿದೆ. ಪ್ರಯಾಣಿಕರಿಗೆ ಹಣ ಮರುಪಾವತಿ ಮಾಡೋದಾಗಿ ರೈಲ್ವೆ ಇಲಾಖೆ ತಿಳಿಸಿದೆ. ಜೂನ್ 30 ರವರೆಗೆ ಟಿಕೆಟ್ ಬುಕ್ಕಿಂಗ್ ಮಾಡಿದವರ ಹಣವನ್ನು ಮತ್ತೆ ನೀಡಲಾಗುವುದು ಅಂತ ರೈಲ್ವೆ ಇಲಾಖೆ ತಿಳಿಸಿದೆ. ಎಲ್ಲ ವಿಶೇಷ ರೈಲುಗಳು ಮತ್ತು ಶ್ರಮಿಕ್ ವಿಶೇಷ ರೈಲುಗಳು ಎಂದಿನ ಹಾಗೆ ಸಂಚರಿಸುತ್ತವೆ ಅಂತ ಇಲಾಖೆ ಪ್ರಕಟಣೆ ಹೊರಡಿಸಿದೆ. ಕೊರೋನಾ ನಿಯಂತ್ರಣ ಕಷ್ಟ ಸಾಧ್ಯ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಕಳವಳವನ್ನು ವ್ಯಕ್ತಪಡಿಸಿದೆ. ಕೊರೋನಾ ವೈರಸ್ ಮತ್ತೊಂದು ಸ್ಥಳೀಯ ವೈರಸ್ ಆಗಿ ಮುಂದೆ ಸಂಪೂರ್ಣವಾಗಿ ನಿವಾರಣೆಯಾಗದೆಯೂ ಇರಬಹುದು ಅಂತ WHO ಕಾರ್ಯನಿರ್ವಾಹಕ ನಿರ್ದೇಶಕ ಮೈಕ್ ರಯಾನ್ ಹೇಳಿದ್ದಾರೆ. ನಾವು ವಾಸ್ತವಿಕವಾಗಿರಬೇಕು. ಯಾವಾಗ ಕೊರೋನಾ ವೈರಸ್ ರೋಗವು ಸಂಪೂರ್ಣವಾಗಿ ಕೊನೆಗೊಳ್ಳುತ್ತೆ ಅಂತ ನಮಗೆ ತಿಳಿದಿಲ್ಲ. ನಾವು ಕೊರೋನಾವನ್ನು ಸಂಪೂರ್ಣವಾಗಿ ನಿವಾರಿಸುವ ಔಷಧಿ ಕಂಡುಹಿಡಿದರೆ ಅದನ್ನು ಪ್ರಪಂಚದ ಎಲ್ಲ ಅಗತ್ಯವಿರುವಂತಹ ಜನರಿಗೆ ಪೂರೈಕೆ ಮಾಡಿದ್ರೆ ಕೊರೋನಾ ಸೋಂಕು ನಿಯಂತ್ರಣಕ್ಕೆ ಬರಬಹುದು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. And I'm not. This virus may become just another endemic virus in our communities, and this virus may never go away. HIV has not gone away, but we've come to terms with the virus, and we have found the therapies, and we've found the prevention methods, and people don't feel as scared. ಇಲ್ಲಿಗೆ ಈ ಕ್ಷಣದ ಕೊರೋನಾ 30 ನ್ಯೂಸ್ ಅನ್ನು ಮುಗಿಸಿ ನಾನು ಮತ್ತು ಶರ್ಮಿತಾ ಹೋಗಿ ಬರ್ತೀವಿ. 4 ಗಂಟೆಗೆ ನಿರ್ಮಲಾ ಸೀತಾರಾಮನ್ ಅವರ ಪ್ರೆಸ್ ಮೀಟ್ ಇದೆ, ಅದನ್ನು ಕೂಡ ಲೈವ್ ಪ್ರಸಾರ ಮಾಡ್ತೀವಿ. ಮತ್ತೆ ಸಿಗ್ತೀವಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗಾಗಿ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ.